सिहि हंची पटाकी सिडिसी संभ्रमाचरणे जमखंडिया एजी देसाई वृत्तदल्लि पंचराज्य चुनावणे राजस्थान मध्यप्रदेश छत्तीसगढ़ तेलंगाण बीजेपी कार्यकर्तरु एजी देसाई वृत्तदल्लि पटाकी सिडिसी सिहि हंची विजयोत्सव आचरिसिदरु। भारत देशद भद्रतेगागि मतदाररु बीजेपी गेलिसिद्दारे। बिट्टि ग्यारंटिगे ದೇಶದ ಭದ್ರತೆಗಾಗಿ ಮತದಾರರು ಬಿಜೆಪಿ ಗೆಲ್ಲಿಸಿದ್ದಾರೆ। ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಡವರ ಜೇಬಿಗೆ ಕತ್ತರಿ ಹಾಕಿ ಬಿಟ್ಟಿ ಭಾಗ್ಯಗಳನ್ನು ನೀಡುತ್ತಿದ್ದಾರೆ। ಅಂತಹ ಬಿಟ್ಟಿ ಭಾಗ್ಯಗಳಿಗೆ ಪಂಚರಾಜ್ಯ ಚುನಾವಣೆಯಲ್ಲಿ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಿದ್ದಾರೆ। ದೇಶದ ಸುಭದ್ರತೆಗೆ ಮತ್ತು ಮೋದಿ ಅವರ ವೈರಿಗಳನ್ನು ನೋಡಿ ರಾಜಸ್ಥಾನ ಮಧ್ಯಪ್ರದೇಶ ಛತ್ತೀಸ್ಗಢ ತೆಲಂಗಾಣದಲ್ಲಿ ಅಭೂತಪೂರ್ವ ಬಿಜೆಪಿ ಗೆಲ್ಲಿಸುವುದರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಿದ್ದಾರೆ। ಜಮಖಂಡಿ ಮತಕ್ಷೇತ್ರದ ಶಾಸಕರಾದ ನಾಡೋಜ ಜಗದೀಶ ಗುಡುಗುಂಟಿ ಮಾತನಾಡಿ, ನಮ್ಮ ದೇಶದಲ್ಲಿ ಜರುಗಿದ ಚುನಾವಣೆಯಲ್ಲಿ ನಾಲ್ಕು ರಾಜ್ಯಗಳಾದ ಛತ್ತೀಸ್ಗಢ, ಮಧ್ಯಪ್ರದೇಶ, ರಾಜಸ್ಥಾನ, ತೆಲಂಗಾಣ ನಾಲ್ಕು ರಾಜ್ಯಗಳ ಮತದಾನದ ಫಲಿತಾಂಶ ಬಂದಿದ್ದು, ಮೂರು ರಾಜ್ಯಗಳಲ್ಲಿ ಬಹುಸಂಖ್ಯೆಗಳಿಂದ ಭಾರತೀಯ ಜನತಾ ಪಕ್ಷವು ಆರಿಸಿ ಬಂದಿದ್ದು, ಇದು ಮುಂದಿನ ದಿನಮಾನದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಬಂದೇ ಬರ್ತದೆ, ಮೋದಿ ಸರ್ಕಾರ ರಚನೆಯಾಗೇ ಆಗುತ್ತದೆ। ಮಧ್ಯಪ್ರದೇಶದಲ್ಲಿ ಮ್ಯಾಜಿಕ್ ನಂಬರ್ 166 ಸೀಟ್ ಗೆದ್ದು ಬಂದಿವೆ, ಬಹುಸಂಖ್ಯೆಯಲ್ಲಿ ಬಂದು ಸದೃಢ ಸರ್ಕಾರ ರಚನೆಗೆ ಬಹಳ ಅನುಕೂಲ ಆಗಿದೆ। ರಾಜಸ್ಥಾನದಲ್ಲಿ ಕರ್ನಾಟಕ ಮಾದರಿಯ 5 ಗ್ಯಾರಂಟಿ ಅಲ್ಲಿಯೂ ಕೂಡ ಮಾಡಿದ್ರು, ಇದು ಮೋಸದಾಟ, ಸರಿ ಅಲ್ಲ ಎಂದು ಅರಿತುಕೊಂಡು ಗ್ಯಾರಂಟಿಗಳಿಗೆ ಮೋಸ ಹೋಗದೆ ಕರ್ನಾಟಕದಲ್ಲಿ ಆದ ನ್ಯಾಯ ರಿಟೇಕ್ ಕರ್ನಾಟಕದಲ್ಲಿ ಆದ ಅನ್ಯಾಯ ಕುರಿತು ಬಿಜೆಪಿ ಪಕ್ಷ ಬೆಂಬಲಿಸಿದ ನಾಲ್ಕು ರಾಜ್ಯದ ಜನ ಇವತ್ತು ನಮ್ಮ ದೇಶದಲ್ಲಿ ಮೋದಿ ಸರ್ಕಾರ ಒಂದೇ ಒಂದು ಗ್ಯಾರಂಟಿ, ನಮ್ಮ ನರೇಂದ್ರ ಮೋದಿ ಅವರು ಗ್ಯಾರಂಟಿ ಎಂದು ಘೋಷಿಸುವ ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಎಂಪಿ ಎಲೆಕ್ಷನ್ನಲ್ಲಿ ಬಿಜೆಪಿಯ 28 ಸೀಟುಗಳನ್ನು ಗೆದ್ದೇ ಗೆಲ್ತೀವಿ ಎಂದು ನಮಗೆ ಆತ್ಮವಿಶ್ವಾಸ ಇದೆ ಎಂದು ಹೇಳಿದರು। ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ನಾಗಪ್ಪ ಸನದಿ, ಅಜಯ್ ಕಡ್ಪಟ್ಟಿ, ಈಶ್ವರ್ ಆದಪ್ಪನವರ್, ಯಮ್ನೂರ್ ಮೂಲಂಗಿ, ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ್, ಶ್ರೀಧರ್ ಕಂಬಿ ಉಪಸ್ಥಿತರಿದ್ದರು। ವರದಿಗಾರ ರವಿ ದೊಡ್ಮನಿ, ಕಲ್ಯಾಣಪ್ಪ ಎಸ್ ಬಾಂಗಿ, ಆರ್ಡಿ ನ್ಯೂಸ್ ಜಮಖಂಡಿ। ಮೋಸದಿಂದ ಹೋಟ್ಲು ಹಾಕೊಂಡು ಒಂದು ರಾಜ್ಯವನ್ನು ಗೆದ್ದು
ಮಾತು ಐದು ಘೋಷಣೆಗಳನ್ನು ಕೊಟ್ಟು ಸುಳ್ಳು ಎಲ್ಲಾ ಘೋಷಣೆಗಳು ಸುಳ್ಳು ಬನೂತಿ ಅಂದ್ರು ನರೇಂದ್ರ ಮೋದಿ ಯಾರ್ಯಾರು ಇದ್ರೆ ಅದು ಭ್ರಷ್ಟ ಕಾಂಗ್ರೆಸ್ ಅಂತ ಇವತ್ತು ಭಾವಿಸ್ಕೊಂತೀನಿ ಬಂಧುಗಳೇ ಇವತ್ತು ಯಾವ್ದರ ಜಯ ಜಯಕ್ಕೆ ಕಾರಣ ಕಾರಣ ಯಾರ್ಯಾರು ಇದ್ರೆ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರ ಜಯ ಇವತ್ತು ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ ಇದು ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರ ಜಯ ಇದಕ್ಕೆ ನಮ್ಮ ದೇಶದಲ್ಲಿ ಜರುಗಿದ ನಾಲ್ಕು ರಾಜ್ಯಗಳು ಒಂದು ಛತ್ತೀಸ್ಗಢ ಮಧ್ಯಪ್ರದೇಶ ರಾಜಸ್ಥಾನ ಮತ್ತು ತೆಲಂಗಾಣ ಈ ನಾಲ್ಕು ರಾಜ್ಯಗಳ ಫಲಿತಾಂಶ ಇವತ್ತು ಬಂದಿದ್ದು ಮೂರು ರಾಜ್ಯಗಳಲ್ಲಿ ಬಹುಸಂಖ್ಯೆಗಳಿಂದ ನಾವು ಆರಿಸಿ ಬಂದಿದ್ದು ಭಾರತೀಯ ಜನತಾ ಪಕ್ಷ ಆರಿಸಿ ಬಂದಿದ್ದು ಇದು ಮುಂದಿನ ದಿನಮಾನದ ದಿಕ್ಸೂಚಿ ತೋರ್ಸದ ಇವನ್ನ ಮುಂದಿನ ದಿನಮಾನದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಬಂದೇ ಬರ್ತದ ಮೋದಿ ಸರ್ಕಾರ ರಚನೆ ಆಗೇ ಆಗ್ತದ ಅಂತ ಹೇಳಿ ನಮಗೆಲ್ಲರೂ ಗೊತ್ತೇ ಆಗಿದೆ ಈಗ ಅದರಲ್ಲಿ ಒಂದು ಮಧ್ಯಪ್ರದೇಶದಲ್ಲಿ ಅದೇಂತರ ಮ್ಯಾಜಿಕ್ ಫಿಗರ್ ಅಂತಾರೆ 116 ಅದರೊಳಗೆ 166 ಇವತ್ತು ನಾವು ಬಿಜೆಪಿ ಗೆದ್ದು ಬಂದಿದೆ ಒಂದು ಬಹುಸಂಖ್ಯೆಯಲ್ಲಿ ಬಂದು ಇವತ್ತು ಸದೃಢವಾದ ಒಂದು ರಾಜ್ಯ ಕಾರ್ಯಭಾರ ಮಾಡಲು ಕೈ ಹಿಡಿದಿದ್ದಾಗಿದೆ ಇವತ್ತು ರಾಜಸ್ಥಾನದಲ್ಲಿ ಕೂಡ ಇವತ್ತು ಕರ್ನಾಟಕದಲ್ಲಿ ಹೋದ ಚುನಾವಣೆ ಮಾಡಿದಂಥ ಐದು ಗ್ಯಾರಂಟಿಯನ್ನು ಘೋಷಣೆ ಅದೇ ತರನಾಗಿ ರಾಜಸ್ಥಾನದಲ್ಲೂ ಕೂಡ ಮಾಡಿದ್ರು ಈ ಮಾಡ್ತೋ ಅಂತ ಹೇಳಿ ಆದರೆ ಜನರು ಅರ್ಥಕೊಂಡ್ರು ಇದು ಬಹಳ ಮೋಸತನದ್ದು ಇದು ಆಗೋ ಕಡೆಯಿಂದ ಆಗುವುದಿಲ್ಲ ಅದಕ್ಕೆ ಇವರೆಲ್ಲ ಇದು ಮಾಡ್ತಾರಂತ ಮೋಸ ಮಾಡಿ ಆರಿಸಿ ಬರ್ತಾರಂತ ಗೊತ್ತಾಗಿ ಇವತ್ತು ಕರ್ನಾಟಕದಲ್ಲಿ ಆದಂಥ ಒಂದು ಪ್ರಕ್ರಿಯೆ ಇಲ್ಲಿಯೂ ಕೂಡ ಗ್ಯಾರಂಟಿ ವಿಫಲವಾಗಿದೆ ಆ ಒಂದು ಗ್ಯಾರಂಟಿ ಏನು ಹೇಳಿದ್ರೆ ಅದು ಪೂರ್ತಿಯಾಗಿ ಕೊಡ್ಲಿಕ್ಕೆ ಆಗೇ ಇಲ್ಲ ಅದರಿಂದ ಇದನ್ನು ಅರಿತುಕೊಂಡು ಎಲ್ಲ ರಾಜ್ಯದಲ್ಲಿ ಕೂಡ ಇವತ್ತು ನಮ್ಮ ಜನರು ಭಾರತೀಯ ಜನತಾ ಪಕ್ಷ ಇದು ಒಂದೇ ಒಂದು ನಮಗೆ ಪಕ್ಷ ತೊಡೆದು ನಮ್ಮ ದೇಶವನ್ನು ಉಳಿಸಿಕೊಂಡು ಹೋಗಲಿಕ್ಕೆ ಬೆಳೆಸಿಕೊಂಡಿದ್ದೇವೆ ಹಿಂದುತ್ವವನ್ನು ಉಳಿಸಿಕೊಂಡು ಹೋಗಲಿಕ್ಕೆ ಇದು ಒಂದೇ ಒಂದು ಪಕ್ಷ ತಿಳ್ಕೊಂಡು ಇವತ್ತು ನಮ್ಮ ದೇಶದಲ್ಲಿ ಮೋದಿ ಸರ್ಕಾರ ಒಂದೇ ಒಂದು ಗ್ಯಾರಂಟಿ ನಮ್ಮ ನರೇಂದ್ರ ಮೋದಿಜಿ ಅವರ ಗ್ಯಾರಂಟಿ ಅಂತ ನಾವೆಲ್ಲರಿಗೂ ಗೊತ್ತಿದ್ದ ವಿಷಯ ಈ ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ಏನು ನಮ್ಮ ರಾಜ್ಯದಲ್ಲೂ ಕೂಡ ಏನು ಎಂ ಪಿ ಎಲೆಕ್ಷನ್ ನಡೀತಾವು ಅಲ್ಲಿ 28 ಸೀಟು ಪೂರ್ತಿಯಾಗಿ ಬಿಜೆಪಿ ಆರಿಸಿ ಬಂದೇ ಬರ್ತದೆ ಅಂತ ವಿಷಯ ನಮಗೆಲ್ಲರಿಗೂ ಆತ್ಮವಿಶ್ವಾಸ ಇದೆ ಭಾರತ್ ಮಾತಾ ಅವರಿಗೂ ಕೂಡ ಇನ್ ಮುಂದೆ ಗುರುತಾಗಿ ಹೋದರು ಆಮೇಲೆ ಅಲ್ಲಿ ಒಂದು ಸಿಎಂ ಕ್ಯಾಂಡಿಡೇಟ್ ಕೂಡ ಇವತ್ತು ಬಿಜೆಪಿ ಅವ್ರ ಕಡೆಯಿಂದ ಸೋತಿದ್ದು ಕೂಡ ನಮಗೆ ನಿದರ್ಶನಕ್ಕೆ ಬಂದಿದೆ ಅದಕ್ಕೆ ಮುಂದಿನ ದಿನಮಾನ ಬಿಜೆಪಿಯು ಕೇಂದ್ರದಲ್ಲಿಯೂ ಬಿಜೆಪಿ ರಾಜ್ಯದಲ್ಲಿಯೂ ಕೂಡ ಬಿಜೆಪಿ ಬಂದೇ ಬರ್ತದೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ನಮ್ಮ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ ಭಾರತ್ ಮಾತಾ ಕೀ ಪಂಚರಾಜ್ಯಗಳ ಬಹಳಷ್ಟು ಜನ ಎಕ್ಸಿಟ್ ಪೋಲ್ ಏನು ಬಂದಿರ್ತಂತಂದ್ರೆ ಮೋದಿ ಭಾರತೀಯ ಜನತಾ ಪಕ್ಷ ಒಂದೇ ಒಂದು ರಾಜ್ಯದಲ್ಲಿ ಬರುವಂತ ಅವಕಾಶ ಇದೆ ಅನ್ನೋಂಥ ಒಂದು ಎಕ್ಸಿಟ್ ಪೋಲ್ ಬಂದಿತ್ತು ಆದರೂ ಕೂಡ ಭಾರತೀಯ ಜನತಾ ಪಕ್ಷ ನಾಲ್ಕು ರಾಜ್ಯಗಳಲ್ಲಿ ಮಾಡಿರುವಂತಹ ಒಂದು